ತಿರುಳು. ಇಂಗ್ಲಿಷ್ ಎಸಕಪದ ವರ್ಬ್ಗಳಿಂದ ಹೆಸರುಪದ ನೌನ್ಗಳನ್ನು ಪಡೆಯಲು ಹಲವು ಒಟ್ಟುಗಳನ್ನು ಬಳಸಲಾಗುತ್ತದೆ. ಇವು ಕೊಡುವ ಹುರುಳನ್ನವಲಂಬಿಸಿ ಕನ್ನಡದಲ್ಲಿ ಬೇರೆ ಬೇರೆ ಒಟ್ಟುಗಳನ್ನು ಬಳಸಬೇಕಾಗುತ್ತದೆ. 1. ಎಸಕ ಪದಗಳಿಂದ ಪಡೆದ ಹೆಸರು ಪದಗಳು ಎಸಕವನ್ನು ನಡೆಸುವ ಮಂದಿಯನ್ನು ಹೆಸರಿಸುತ್ತಿವೆಯಾದರೆ ಕನ್ನಡದಲ್ಲಿ ಎಸಕ ಪದಕ್ಕೆ ಗ ಇಗ ಒಟ್ಟನ್ನು ಸೇರಿಸಿ ಹೊಸ ಪದಗಳನ್ನು ಉಂಟು ಮಾಡಿಕೊಳ್ಳಬಹುದು. ರೀಡ್ ಓದು, ರೀಡರ್ ಓದುಗ. 2. ಎಸಕಕ್ಕೆ ಒಳಗಾದ ಮಂದಿಯನ್ನು ಹೆಸರಿಸುತ್ತಿವೆಯಾದರೆ ಹೆಸರು ಪದದೊಂದಿಗೆ ಪಡೆಗ ಎಂಬುದನ್ನು ಸೇರಿಸಿರುವ ನುಡಿತವನ್ನು ಬಳಸಬಹುದು. ಪೇಯಿ, ಹಣ, ಬಡೆಗ. 3. ಎಸಕವನ್ನು ನಡೆಸುವಲ್ಲಿ ಬಳಕೆಯಾಗುವ ಮುಟ್ಟು ಇನ್ಸ್ಟ್ರುಮೆಂಟ್ಗಳನ್ನು ಹೆಸರಿಸುತ್ತಿವೆಯಾದರೆ ಕ ಒಟ್ಟನ್ನು ಬಳಸಬಹುದು. ಪೀಲ್, ಸುಲಿ, ಪೀಲರ್, ಸುಲಿಕ. 4. ಎಸಕವನ್ನು ಇಲ್ಲವೇ ಅದರ ನೆನಸಿನ ದೊರೆತ ಆಬ್ಸ್ಟ್ರಾಕ್ಟ್ ರಿಸಲ್ಟ್ ವನ್ನು ಹೆಸರಿಸುತ್ತಿವೆಯಾದರೆ ಇಕೆ, ಕೆ ಇಲ್ಲವೇ ತ ಒಟ್ಟನ್ನು ಬಳಸಬಹುದು. ರೀಡ್ ಓದು, ರೀಡಿಂಗ್ ಓದಿಕೆ. ಪಿಯರ್ಸ್ ಇರಿ, ಪಿಯರ್ಸಿಂಗ್ ಇರಿತ. ಮತ್ತು 5. ಎಸಕದ ನನಸಿನ ಕಾಂಕ್ರೀಟ್ ದೊರೆತವನ್ನು ಹೆಸರಿಸುತ್ತಿವೆಯಾದರೆ ಗೆ ಇಗೆ ಒಟ್ಟನ್ನು ಬಳಸಬಹುದು. ಸ್ಯೂ, ಹೊಲಿ, ಸ್ಯೂಯಿಂಗ್, ಹೊಲಿಗೆ. 6. ಹಲವೆಡೆಗಳಲ್ಲಿ ಇಂಗ್ಲಿಷ್ ಎಸಕ ಪದಗಳಿಗೆ ಸಾಟಿಯಾಗುವಂತಹ ಎಸಕ ಪದಗಳು ಕನ್ನಡದಲ್ಲಿರುವುದಿಲ್ಲ. ಅಂತಹ ಕಡೆಗಳಲ್ಲಿ ಕೂಡು ಪದಗಳನ್ನು ಇಲ್ಲವೇ ಬೇರೆ ಬಗೆಯ ನುಡಿತಗಳನ್ನು ಕನ್ನಡದಲ್ಲಿ ಉಂಟು ಮಾಡಬೇಕಾಗುತ್ತದೆ. ಕೂಡು ಪದಗಳನ್ನು ಬಳಸಿರುವಲ್ಲಿ ಅವುಗಳಿಗೆ ನೇರವಾಗಿ ಮೇಲೆ ತಿಳಿಸಿದ ಒಟ್ಟುಗಳನ್ನು ಸೇರಿಸಬಹುದು. ಟ್ರಾನ್ಸ್ಲೇಟ್ ನುಡಿಮಾರು, ಟ್ರಾನ್ಸ್ಲೇಟರ್ ನುಡಿಮಾರುಗ. ಇಲ್ಲವೇ ಅವುಗಳ ಮೊದಲನೆಯ ಪದವಾಗಿ ಬಂದ ಹೆಸರು ಪದಕ್ಕೆ ಬೇರೆ ಒಟ್ಟುಗಳನ್ನು ಸೇರಿಸಿ ಇಂಗ್ಲಿಷ್ ಹೆಸರು ಪದಗಳು ಕೊಡುವ ಹುರುಳನ್ನು ಪಡೆಯಬಹುದು. ಪ್ರಿಂಟ್, ಅಚ್ಚುಹಾಕು, ಪ್ರಿಂಟರ್, ಅಚ್ಚುಗಾರ. 7. ಎಸಕ ಪದಕ್ಕೆ ಗ ಇಗ ಒಟ್ಟನ್ನು ಸೇರಿಸಿ ಹೆಸರು ಪದವನ್ನು ಪಡೆಯುವ ಬದಲು ಎಸಕ ಪದದಿಂದ ಪಡೆದ ಹೆಸರು ಪದಕ್ಕೆ ಗಾರ ಒಟ್ಟನ್ನು ಸೇರಿಸಿಯೂ ಮಂದಿಯನ್ನು ಹೆಸರಿಸುವ ಮೇಲಿನ ಇಂಗ್ಲಿಷ್ ಪದಗಳಿಗೆ ಸಾಟಿಯಾದ ಕನ್ನಡ ಪದಗಳನ್ನು ಪಡೆಯಲು ಬರುತ್ತದೆ. ಪ್ಲೇ, ಆಡು, ಆಟ, ಪ್ಲೇಯರ್, ಆಟಗಾರ. 8. ಇಂಗ್ಲಿಷ್ನ ಹಲವು ಎಸಕ ಪದಗಳನ್ನು ಹಾಗೆಯೇ ಯಾವ ಒಟ್ಟನ್ನು ಸೇರಿಸದ ಹೆಸರು ಪದಗಳಾಗಿ ಬಳಸಲಾಗುತ್ತದೆ. ಈ ಹೆಸರು ಪದಗಳು ಕೊಡುವ ಹುರುಳನ್ನವಲಂಬಿಸಿ ಅವಕ್ಕೆ ಸಾಟಿಯಾಗಬಲ್ಲ ಹೆಸರು ಪದಗಳನ್ನು ಮೇಲಿನ ಹಮ್ಮುಗೆಗಳನ್ನು ಬಳಸಿ ಪಡೆಯಲು ಬರುತ್ತದೆ. ಪಳಗಿಕೆ. ಮೇಲೆ ಕೊಟ್ಟಿರುವ 7 ಮುಖ್ಯವಾದ ಹಮ್ಮುಗೆಗಳನ್ನು ಬಳಸಿ ಕನ್ನಡದಲ್ಲಿ ಹೊಸ ಪದಗಳನ್ನು ಕಟ್ಟಲು ಬೇಕಾಗುವ ಪಳಗಿಕೆಯನ್ನು ಪಡೆಯುವಲ್ಲಿ ನೆರವಾಗುವಂತೆ ಕೆಳಗೆ ಇಂಗ್ಲಿಷ್ ಎಸಕ ಪದಗಳಿಗೆ ಒಟ್ಟುಗಳನ್ನು ಸೇರಿಸಿ ಪಡೆದಿರುವಂತಹ ಈ 7 ಬಗೆಯ ಹೆಸರು ಪದಗಳನ್ನು ಕೊಡಲಾಗಿದೆ. ಪ್ರೊವೈಡ್, ಪ್ರೊವೈಡರ್. ರಿಮೋಟ್, ಪ್ರೊಮೋಟರ್. ಮೀಡಿಯೇಟ್, ಮೀಡಿಯೇಟರ್. ಸ್ಕಲ್ಪ್ಟ್, ಸ್ಕಲ್ಪ್ಟರ್. ಆಕ್ಯುಪೈ, ಆಕ್ಯುಪೆಂಟ್. ರೆಸ್ಪಾಂಡ್, ರೆಸ್ಪಾಂಡೆಂಟ್. ಹಿಯರ್, ಹಿಯರರ್. ಇನ್ವೆಸ್ಟಿಗೇಟ್, ಇನ್ವೆಸ್ಟಿಗೇಟರ್. ಎಕ್ಸೆಪ್ಟ್, ಎಕ್ಸೆಪ್ಟರ್. ಅಬ್ಸರ್ವ್, ಅಬ್ಸರ್ವೆಂಟ್. ಇನ್ವೈಟರ್, ಇನ್ವೈಟಿ. ಚಾಲೆಂಜ್, ಚಾಲೆಂಜಿ. ಗ್ರ್ಯಾಂಟ್, ಗ್ರ್ಯಾಂಟಿ. ಪರ್ಸಿಕ್ಯೂಟ್, ಪರ್ಸಿಕ್ಯೂಟಿ. ರೆಕಾರ್ಡ್, ರೆಕಾರ್ಡರ್. ರಿಂಗ್, ರಿಂಗರ್. ಚೀಟ್, ಚೀಟಿ. ಡಿಫೆಂಡ್, ಡಿಫೆಂಡಿ. ಇನ್ಶೋರ್, ಇನ್ಶೋರಿ. ಪೇಜ್, ಪೇಜರ್. ಗ್ರೈಂಡ್, ಗ್ರೈಂಡರ್. ಕೂಲ್, ಕೂಲೆಂಟ್. ರಿಪೆಲ್, ರಿಪೆಲ್ಲೆಂಟ್. ಫೀಲ್, ಫೀಲಿಂಗ್. ಸ್ಲಿಪ್, ಸ್ಲಿಪ್ಪಿಂಗ್. ರೇಡಿಯೇಟ್, ರೇಡಿಯೇಷನ್. ಡಿಸ್ಇನ್ಫೆಕ್ಟ್, ಡಿಸ್ಇನ್ಫೆಕ್ಟೆಂಟ್. ಟ್ರೇನ್, ಟ್ರೇನಿಂಗ್. ಐಸೋಲೇಟ್, ಐಸೋಲೇಷನ್. ಡಿಪ್ರೈವ್, ಡಿಪ್ರೈವಲ್. ರಿಮೂವ್, ರಿಮೂವಲ್. ಲೀಕ್, ಲೀಕೇಜ್. ಪ್ರೊಕ್ಯೂರ್, ಪ್ರೊಕ್ಯೂರ್ಮೆಂಟ್. ಫುಲ್ಫಿಲ್, ಫುಲ್ಫಿಲ್ಮೆಂಟ್. ರೆಫ್ಯೂಸ್, ರೆಫ್ಯೂಸಲ್. ಲಿಂಕ್, ಲಿಂಕೇಜ್. ಸ್ಟೇಟ್, ಸ್ಟೇಟ್ಮೆಂಟ್. ರ್ಯಾಪ್, ರ್ಯಾಪಿಂಗ್. ಓಪನ್, ಓಪನಿಂಗ್. ಲುಬ್ರಿಕೇಟ್, ಲುಬ್ರಿಕೆಂಟ್. ಎಸೇಲ್, ಎಸೇಲೆಂಟ್. ಪ್ರಾಂಪ್ಟ್, ಪ್ರಾಂಪ್ಟರ್. ಕ್ಲೋತ್, ಕ್ಲೋತಿಂಗ್. ಅಸಿಸ್ಟ್, ಅಸಿಸ್ಟೆಂಟ್. ಇನ್ಫಾರ್ಮ್, ಇನ್ಫಾರ್ಮೆಂಟ್. ಪೋಸ್, ಪೋಸರ್. ಮೈಗ್ರೇಟ್, ಮೈಗ್ರೆಂಟ್. ಪ್ರೀಚ್, ಪ್ರೀಚರ್. ಸ್ಲ್ಯಾಂಡರ್, ಸ್ಲ್ಯಾಂಡರರ್. ಸಿಂಗ್, ಸಿಂಗರ್.
enumerate, enumerator, speak, speaker, lodge, lodger, swim, swimmer, select, selector. ಈ ಪಳಗಿಕೆಯಲ್ಲಿ ನೆರವಾಗುವಂತೆ ಮೇಲೆ ಕೊಟ್ಟಿರುವ ಎಸಕ ಪದಗಳಿಗೆ ಸಾಟಿಯಾಗಬಲ್ಲ ಕನ್ನಡ ಪದಗಳನ್ನು ಕೆಳಗೆ ಕೊಡಲಾಗಿದೆ. ಎಕ್ಸೆಪ್ಟ್ ಒಪ್ಪು, ಅಸಿಸ್ಟ್ ನೆರವಿಯು, ಚೀಟ್ ಎಡ್ಡ ಮಾಡು, ಕೂಲ್ ತಣಿಸು, ಡಿಪ್ರೈವ್ ತಪ್ಪಿಸು, ಎನ್ಯುಮರೇಟ್ ಎಣಿಸು, ಫುಲ್ಫಿಲ್ ನೆರವೇರಿಸು, ಎಸೇಲ್ ಕೈಮಾಡು, ಚಾಲೆಂಜ್ ಪೋಟಿ ಕೊಡು, ಕ್ಲೋತ್ ತೊಡು, ಡಿಫೆಂಡ್ ಕಾಪು ಕೊಡು, ಡಿಸ್ಇನ್ಫೆಕ್ಟ್ ಸೋಗಳಿಸು, ಫೀಲ್ ಅನಿಸು, ಗ್ರ್ಯಾಂಟ್ ಕೊಡುಗೆ ಕೊಡು, ಗ್ರೈಂಡ್ ರುಬ್ಬು, ಇನ್ಫಾರ್ಮ್ ತಿಳಿಸು, ಇನ್ವೆಸ್ಟಿಗೇಟ್ ಅರಸು, ಐಸೋಲೇಟ್ ಬೇರ್ಪಡಿಸು, ಲಿಂಕ್ ಸೇರು, ಲ್ಯೂಬ್ರಿಕೇಟ್ ತಳರು, ಮೈಗ್ರೇಟ್ ವಲಸೆ ಹೋಗು, ಆಕ್ಯುಪೈ ನೆಲಸು, ಹಿಯರ್ ಕೇಳು, ಇನ್ಶ್ಯೂರ್ ಮುಂಗಾಪು ಕೊಡು, ಇನ್ವೈಟರ್ ಕರೆ ಕೊಡುಗ, ಲೀಕ್ ಸೋರು, ಲಾಜ್ ಬೀಡು ಬಿಡು, ಮೀಡಿಯೇಟ್ ಹೊಂದಿಸು, ಅಬ್ಸರ್ವ್ ಗಮನಿಸು, ಓಪನ್ ತೆರೆ. ಪೇಜ್ ಕರೆ ಕೂಗು, ಪೋಸ್ ಸೋಗು ಹಾಕು, ಪ್ರೊಕ್ಯೂರ್ ಒದಗಿಸು, ಪ್ರಾಂಪ್ಟ್ ಎತ್ತಿಕೊಡು, ರೇಡಿಯೇಟ್ ಸೂಸು, ರೆಫ್ಯೂಸ್ ಒಪ್ಪದಿರು, ರಿಪೆಲ್ ಹಿಮ್ಮೆಟ್ಟಿಸು, ಪರ್ಸಿಕ್ಯೂಟ್ ಕಿರುಕುಳ ಕೊಡು, ಪ್ರೀಚ್ ತಿಳಿವಿಯು, ಪ್ರಮೋಟ್ ಬೆಂಬಲಿಸು, ಪ್ರೊವೈಡ್ ಒದಗಿಸು, ರೆಕಾರ್ಡ್ ಅಚ್ಚೊತ್ತು, ರಿಮೂವ್ ತೆಗೆ, ರೆಸ್ಪಾಂಡ್ ಓಗೊಡು, ಸ್ಕಲ್ಪ್ಟ್ ಕೆತ್ತು, ಸಿಂಗ್ ಹಾಡು, ಸ್ಲಿಪ್ ಜಾರು, ಸ್ಟೇಟ್ ಹೇಳು, ಟ್ರೇನ್ ಪಳಗು, ರಿಂಗ್ ಹಿಂಡು, ಸೆಲೆಕ್ಟ್ ಆಯು, ಸ್ಲ್ಯಾಂಡರ್ ತಳ್ಳಿ ನುಡಿ, ಸ್ಪೀಕ್ ಮಾತನಾಡು, ಸ್ವಿಮ್ ಈಜು, ರ್ಯಾಪ್ ಮುರಿ. ಯಾವ ಒಟ್ಟನ್ನೂ ಸೇರಿಸದೆ ಹೆಸರು ಪದಗಳಾಗಿ ಬಳಕೆಯಾಗಬಲ್ಲ ಕೆಲವು ಇಂಗ್ಲಿಷ್ ಎಸಕ ಪದಗಳನ್ನು ಕೆಳಗೆ ಕೊಡಲಾಗಿದೆ. ಇವಕ್ಕೆ ಸಾಟಿಯಾಗಬಲ್ಲ ಎಸಕ ಇಲ್ಲವೇ ಹೆಸರು ಪದಗಳನ್ನು ಮೇಲೆ ತಿಳಿಸಿದಂತಹ ಹಮ್ಮುಗೆಗಳನ್ನು ಬಳಸಿ ಕಟ್ಟುವ ಮೂಲಕ ಪಳಗಿಕೆಯನ್ನು ಹೆಚ್ಚಿಸಬಹುದು. ಟ್ರಿಮ್, ಬ್ರೇಕ್, ಇನ್ಸಲ್ಟ್, ಅರೆಸ್ಟ್, ಸಪ್ಲೈ, ಕಟ್, ನೀಡ್, ಅಟ್ಯಾಕ್, ವಿಶ್, ಗ್ರಿನ್, ಪುಷ್, ಫೈಟ್, ಯೂಸ್, ಜಂಪ್, ರೋಲ್, ಹರಿ.